ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಷಾಯ ಪುಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಇದು ಉಪಯೋಗ ಅಂದರೆ, ಇದು ಈಗ ಚಳಿಗಾಲ ಮಳೆಗಾಲ ಬರೋಕ್ಕೆ ಶುರುವಾಗಿದೆ. ಇದು ಕುಡಿದ್ರೆ ಭಾಳ ಒಳ್ಳೆಯದು, ಹೆಲ್ತಿಗೂ ಆರಾಮಾಗುತ್ತೆ. ಜ್ವರ, ಶೀತ, ಕೆಮ್ಮು, ಕಫ ಈ ಥರದ್ದೆಲ್ಲ ಚಳಿಗಾಲದಲ್ಲಿ ಆಗ್ತಾ ಇರುತ್ತೆ. ಈ ಕಷಾಯ ಪೌಡ್ರನ್ನು ಸಾಯಂಕಾಲ ಬೆಳಗ್ಗೆ ಈ ರೂಢಿ ಇಟ್ಕೊಂಡ್ರೆ ಇದು ಒಳ್ಳೆಯದು. ಮನೆ ಬಂದು ಗೆಸ್ಟಿಗೂ ಮಾಡಿಕೊಡ್ಬೋದು, ಮಕ್ಕಳಿಗೂ ಮಾಡಿಕೊಡ್ಬೋದು. ತುಂಬ ಒಳ್ಳೆಯದಿದು ಕಷಾಯ ಪೌಡ್ರು. ಇದನ್ನು ಮಾಡಿ ಕುಡಿದು ನೋಡಿ, ಲೈಕ್ ಮಾಡಿ, ನಮಗೆ ಶೇರ್ ಮಾಡಿ. ಇದು ಕಷಾಯ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದು 1 ಗ್ಲಾಸ್ ಕೊತ್ತಂಬರಿ, ಅರ್ಧ ಕಪ್ ಜೀರಿಗೆ, 5 ರಿಂದ 6 ಸ್ಪೂನ್ ಕಾಳುಮೆಣಸು, 6 ರಿಂದ 5 ಪೀಸ್ ಜೇಷ್ಟ್ ಮಧು, ಇದು ಒಣಶುಂಠಿ 4 ರಿಂದ 5 ಪೀಸ್ ಇದೆ ಒಣಶುಂಠಿ. ಈಗ ಇದನ್ನು ಬಾಣಲೆಯಲ್ಲಿ ಹುರಿಬೇಕು, ಪರಿಮಳ ಬರೋಂಗೆ ಕೊತ್ತಂಬರಿಯನ್ನು ಹುರಿಬೇಕು. ಕೊತ್ತಂಬರಿ ಹುರಿಬೇಕು, ಜೀರಿಗೆನೂ ಹುರಿಬೇಕು. ಇದು ಕಾಳುಮೆಣಸನ್ನು ಸ್ವಲ್ಪ ಬಿಸಿ ಮಾಡಬೇಕು. ಇದನ್ನು ಕಲ್ಲ ಮೇಲೆ ಸ್ವಲ್ಪ ಜಜ್ಜಿ ಇದು ಪೀಸ್ ಆಗುತ್ತೆ. ಆವಾಗ ಮಿಕ್ಸಿ ಒಳಗೆ ಹಾಕಿ ಮಾಡಿದರೆ ಚೆನ್ನಾಗಿ ಕಷಾಯ ಪುಡಿ ರೆಡಿ ಆಗುತ್ತೆ. ಇವಾಗ ಇದು ಕೊತ್ತಂಬರಿ ಹಾಕ್ತಾ ಇದ್ದೀನಿ ಬಾಣಲಿಗೆ ಹುರಿಯೋಕ್ಕೆ. ಈ ಥರ ಮಿಕ್ಸ್ ಮಾಡ್ತಾ ಹುರಿತಾ ಇರಬೇಕು. ಈ ಥರ ಒಲೆ ಮೇಲೆ ಹಾಕಿ ಚೆನ್ನಾಗಿ ಪರಿಮಳ ಬರೋಂಗೆ ಹುರಿಬೇಕು ಇದನ್ನು, ಕೊತ್ತಂಬರಿನ. ಈ ಥರ ಈಗ ಪರಿಮಳ ಬಂತು. ಈಗ ನಾವು ಹುರಿತಾ ಇರೋದು ಈಗ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಇವಾಗ ನಾವು ಇದನ್ನು ತೆಗಿಬೇಕು. ಈಗ ಚೆನ್ನಾಗಿ ಪರಿಮಳ ಬಂತು, ಚಟ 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 ಅಂತ ಸೌಂಡ್ ಬರುತ್ತೆ, ಪರಿಮಳ ಬರುತ್ತೆ. ಇವಾಗ ಇದು ತೆಗೆದು ಈಗ ಹಾಕಬೇಕು. ನೆಕ್ಸ್ಟು ಜೀರಿಗೆ ಹುರಿಬೇಕು. ಇವಾಗ ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಇದೆ. ಇದು ಒಳ್ಳೆ ಪರಿಮಳ ಬರ್ತಾ ಇದೆ ಜೀರಿಗೆ. ಈ ಥರ ಚಟ ಚಟ ಅಂದು ಪರಿಮಳ ಬರೋವರೆಗೂ ಈ ಥರ ಹುರಿತಾ ಇರಬೇಕು. ಇವಾಗ ಇದು ಜೀರಿಗೆ ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡಬೇಕು. ಈಗ ಕಾಳುಮೆಣಸನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಕಾಳುಮೆಣಸು ಬಿಸಿ ಆಯಿತು. ಇವಾಗ ಇದು ಇಲ್ಲಿ ಹಾಕ್ತೀನಿ. ಇದು ಜೇಷ್ಟ್ ಮಧು ಮತ್ತು ಶುಂಠಿ. ಇದು ಬಿಸಿ ಮಾಡಿದರೆ ಬೇಗ ಪೀಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಹಾಕ್ತೀನಿ ಬಾಣಲೆ. ಆವಾಗ ಸ್ವಲ್ಪ ಉರಿನ ಸ್ಲೋ ಮಾಡಬೇಕು. ಈ ಥರ ಸ್ಲೋ ಮಾಡಿ ಇದನ್ನು ಈ ಥರ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಆದರೆ ಇದು ಬೇಗ ಪೀಸ್ ಆಗುತ್ತೆ ಜಜ್ಜಿದ್ರೆ. ಈಗ ಇದು ಜೇಷ್ಟ್ ಮಧು ಶುಂಠಿ ಬಿಸಿ ಆಯಿತು. ಈಗ ಜಜ್ಲಿಕ್ಕೆ ಬಿಸಿ ಆಯಿತು. ಈಗ ಒಲೆ ಆಫ್ ಮಾಡಿ ಈಗ ಇದನ್ನು ಈ ಥರ ಕಲ್ಲ ಮೇಲೆ ಹಾಕಿ ಸ್ವಲ್ಪ ಈಗ ಈ ಥರ ಜಜ್ಕೊಳ್ಬೇಕು. ಇದನ್ನ ಪೀಸ್ ಆಗುತ್ತೆ. ಪೀಸ್ ಆಗುತ್ತೆ. ಅದನ್ನು ಈ ಥರ ಮಾಡಿ ಹಿಂಗೆ ಪೀಸ್ ಮಾಡಿ ಇದರೊಳಗೆ ಈ ಥರ ಹಾಕಬೇಕು. ಜೇಷ್ಟ್ ಮಧು, ಇದು ಜೇಷ್ಟ್ ಮಧು. ಇದು ಶುಂಠಿ, ಇದು ಜೇಷ್ಟ್ ಮಧು. ಇದು ಭಾಳ ಒಳ್ಳೆಯದಿದು. ಇದು ಸಣ್ಣ ಮಕ್ಕಳಿಗೆಲ್ಲ ಹಾಲಲ್ಲಿ ತೇದು ಹಾಕಿದರೆ ಕಫ ಕರಗುತ್ತೆ. ಇದಕ್ಕೆ ಜೇಷ್ಟ್ ಮಧುಗೆ ಇದು ಭಾಳ ಒಳ್ಳೆಯದು. ಇದು ಸಿಟಿಯಲ್ಲಿ ಅಂಗಡಿಯಲ್ಲಿ ಸಿಗುತ್ತೆ. ಜೇಷ್ಟ್ ಮಧು ಕೇಳಿದರೆ ಕೊಡ್ತಾರೆ. ಇದು ಮಕ್ಕಳಿಗೆ ಹಾಲಲ್ಲಿ ತೇದು ಹಾಕಿದರೆ ಕಫ ಎಲ್ಲ ಕರಗುತ್ತೆ. ಇದು ಭಾಳ ಒಳ್ಳೆಯದು ಬೇರು ಜೇಷ್ಟ್ ಮಧು. ಇದು ಕಷಾಯಕ್ಕೆ ಹಾಕೋದು ಭಾಳ ಅಗತ್ಯ ಇದೆ. ಇದು ತುಂಬ ಉಪಯೋಗ. ಈಗ ಎಲ್ಲ ಈ ಥರ ಪೀಸ್ ಮಾಡಾದ್ಮೇಲೆ ಎಲ್ಲ ಈ ಥರ ಮಿಕ್ಸ್ ಮಾಡಿ ಇವಾಗ ಮಿಕ್ಸಿಗೆ ಹಾಕಬೇಕು.
ಇದನ್ನು ಮಿಕ್ಸಿ ಮಾಡಬೇಕು. ಈಗ ಕಷಾಯ ಪುಡಿ ರೆಡಿ ಆಯಿತು. ಒಂದ್ಸರಿ ಬಂದ್ ಮಾಡಿ ನೋಡಿದೆ, ಎಲ್ಲ ಕಷಾಯ ಪುಡಿ ರೆಡಿ.